तारक केरिद यत्नाळ वर्सस् निराणि वाक्समर बसनगौड पाटील यत्नाळ पिंप एंदु करेद सचिव मुरुगेश निराणि शासक यत्नाळ पिंप केलस माडिरबेकु नालिगे हरिबिट्रे नालिगे कीळबेकागुत्ते हुषार अंत एच्चरिकेयन्नु कूड कोट्टिद्दारे सचिवरागिरुवंत मुरुगेश निराणि अवरु नेर नेरवागि एच्चरिकेयन्नु कोट्टिरुवंत अवरु पक्षद बग्गे गौरव इल्ल अंद्रे याके इल्लिद्दीया राजीनामे कोट्टु होगु अंत सचिव निराणि अवरु वाग्दाळियन्नु नडेसिद्दारे यत्नाळ्गे सवालन्न हाकिरुवंत मुरुगेश निराणि अवरु अवर विरुद्ध वाग्दाळियन्नु कूड नडेसिद्दारे स्टैंड अप इंडिया स्कीम अडियल्ली ओंदु कोटि साल पड़कोंडु निम्म स्वंत बिजनेस शुरु माडबेकु अंतिद्दीरा फ्रीडम आप अन्नु डाउनलोड माडि अदर संपूर्ण डीटेल्स अन्नु ईगले पड़कोळ्ळि अदक्के ना एनु माडलक्के आगोदिल्ल नानु केलवोंदु तैगंड्रंग पक्षद विरुद्ध ओट हाकत्ते हेळु मग नानु पक्षद वेदिकेयल्लि इद्दरे आ पक्षद परवागिने मातडोण ना एल्लरिगे बंदु रात्रो रात्रि हंग्री हिंग्री हल्का केस बोमायवरे ना पक्ष कटदारो नडक बंद्री आरू नावेल त्यागमी एलू कूड़ी राज्यद सरकार आगत ना मंत्री कड़ूरपन यद्यूरपन नन चरंती मटे नम राजीवगौड सुरपुर्ग दिल्ली कर्द कर्नाटक भवन दाग कर्दप हद्ल हद्नेट मंदी कांग्रेस जे डी एस बिटार और बंद्रेव मंत्री नहीं त्याग यद्यूरप यद्यूरप ना मूरू मंदी साक्षी सरकार नम उत्तर कर्नाटक नीरवरी जन अभिवृद्धि प्रामाणिकवा यहाँ रीति निजलिंगप्पन जे एच पटेल नम समाजद लिंगायत समाज मुख्यमंत्री प्रामाणिक गौरव कापाड़ आ रीति गौरव कापाड़े यद्यूरपन सल अल्मी बोमायलू इंत नाले आ दीप आर बहला डाला आरतारे बेक आर सदर्भ इतना नम भारतीय जनता पार्टी नम परिवार हिरीयर नमक संस्कृत कल यी मतडू यी संबंध यी नाले हरीबिट मतलब इारे हुट्रंतवरुत्री साध्यते हुट्रे भाषे मतडली साध्य अद सल यारू पिंप अंत हेतार केसबूतिवर याकू सुसंस्कृत फैमिली बंद सुसंस्कृत पक्षदा बंद सुसंस्कृत मार्गदर्शन बंद बड़े इंत शब्द बरोद इंत शब्द बरतें और पिंप केस मत यारू हुटदे भाला कठोर मतनी इन भाला बाय नाली हरद मतर आ नाली कत प्रसंग बंत दिवस बरता है ऐन तक सन्मान्य बसवराज बोम्मई सन्मान्य यद्यूरपन ईद दशक हगलू रात्रि भारतीय जनता पार्टी कटि इवत नम दक्षिण भारत सरकार तंत पुण्यात्मर इवत बसवराज बोम्मई नुड़दे नड़दिव मुख्यमंत्री इवतवर ना समाज के टू ए कोटे को समानवे टू एल सेरसद्रे अल्वर अन्याय आगता अन्याय आगबार्द सल टू सी टू ना अद्र सल ना भाई स्पष्ट हेल्ता इवतु नानी कोटदे स्टे तीरल नहीं मतबर हेतरलगे अद्दी हुट्दी अंदर मदद कॉर्ट दिन स्टे तुम वापस तक इन हेल्ता निम्ब ड्राइवर मदल कुमार अंत ड्राइवर संबंधिकवन को आले याकोदन मीडिया मुद्दे यार पत् हि यार ड्राइवर पत्ते हच्ची ना हेल्ता अद्वे हेल्ता पत्ते हच्ची ना मतलब मेल अर्थ आगे ड्राइवर कोले आगे याकु ऐन हिन्ले मुंब बंद कुमार अवंत व्यक्ति कोले आगे अद्याकुन हेल्बू
ಅದರ ಸಲುವಾಗಿ ತಾವೇ ಒಂದು ಡ್ರಾಮಾ ಕಂಪನಿ ಇದ್ದಂಗೆ ಡ್ರಾಮಾ ಮಾಡುವಂತ ಕಂಪನಿ ದಳದಕ್ಕೆ ಹೋದಾಗ ಟೊಪ್ಪಿ ಹಾಕೊಂಡು ಟಿಪ್ಪು ಸುಲ್ತಾನ್ ಬಗ್ಗೆ ಹೊಗಳಿ ಮಾತಾಡೋದು ಹಿಂದೂಗಳ ಬಗ್ಗೆ ಅವಹೇಳನ ಮಾಡ್ಕೊಳ್ಳೋದು ಭಾರತೀಯ ಜನತಾ ಪಾರ್ಟಿಗೆ ಬಂದ ತಕ್ಷಣನೇ ಮುಸಲ್ಮಾನರನ್ನು ಬೈಯೋದು ಮತ್ತೊಂದು ಪಾರ್ಟಿಗೆ ಹೋದಾಗ ಮತ್ತೊಬ್ಬರನ್ನು ಬೈಯೋದು ಈ ನಾಟಕ ಕಂಪನಿ ಏನ ಇದು ಇದನ್ನು ಬಹಳಷ್ಟು ಸಲ ನಾನು ಅಟಲ್ ಬಿಹಾರಿ ವಾಜಪೇಯಿ ಗವರ್ಮೆಂಟ್ ಅಲ್ಲಿ ಅದನ್ನಿದ್ದೆ ಮತ್ತೊಬ್ಬರಲ್ಲಿ ಇದನ್ನಿದ್ದೆ ಅನ್ನುವಂಥದ್ದನ್ನ ನಾಟಕ ಮಾಡಿ ಹೇಳುವಂಥದ್ದು ನಿನ್ನ ಬಾಯಿ ಮುಚ್ಕೊಂಡು ತುಂಬಿರಬೇಕು ಇಲ್ಲಿ ತನಕ ಪಕ್ಷ ಮತ್ತು ನಮ್ಮ ಸರ್ಕಾರ ಬಹಳ ಸಹನದಿಂದ ಇದ್ದಾರೆ ನಮ್ಮ ಮುಖ್ಯಮಂತ್ರಿ ಬಹಳ ಸಹನದಿಂದ ನಿಮಗೆ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ ಇನ್ನು ಅದನ್ನ ಬಾಯಿ ಮುಚ್ಕೊಂಡಿದ್ರೆ ಸರಿ ಹೋಯ್ತು ಇರಲಿಲ್ಲ ಅಂದ್ರೆ ಬಹಳ ಪರಿಸ್ಥಿತಿ ಗಂಭೀರ ಹೋಗ್ತದೆ ಅಂತ ಮಾತನ್ನ ಹೇಳ್ತಾನೆ ಅಷ್ಟೇ ಅಲ್ಲದೆ ಪಕ್ಷ ಮ್ಯಾಲಿಂದ ಕೊಡ್ತಾರೆ ಮ್ಯಾಲಿಂದ ಕೊಡ್ತಾರೆ ಅಂತಂದ್ರೆ ಈ ಪಕ್ಷ ನಮ್ಮಲ್ಲಿ ಗ್ರೌಂಡ್ ರಿಯಾಲಿಟಿ ದಿಂದ ಪಕ್ಷ ಕಟ್ಟುವಂತದ್ದು ನಮ್ಮ ರಾಜ್ಯ ಅಧ್ಯಕ್ಷರು ರಾಜ್ಯ ಪದಾಧಿಕಾರಿಗಳು ಮುಖ್ಯಮಂತ್ರಿಗಳು ಮತ್ತೆ ನಮ್ಮ ಸರ್ಕಾರ ಸರ್ಕಾರದ ಪ್ರತಿನಿಧಿಗಳು ಮ್ಯಾಲಿಂದ ತಗೊಂಡ ಬನ್ನಿ ಎಲ್ಲರೂ ಮ್ಯಾಲ್ ಫೈನಲ್ ಮಾಡುವಂತದ್ದು ಮ್ಯಾಲ್ ಅವರೇನೇ ಮತ್ತೆ ಇನ್ನೊಂದು ನಮ್ಮ ಸರ್ಕಾರದ ಬಗ್ಗೆ ನಮ್ಮ ಪಕ್ಷದ ಬಗ್ಗೆ ನಿಮಗೆ ಗೌರವ ಇರಲಿಲ್ಲ ಅಂದ್ರೆ ಈ ಪಕ್ಷದಲ್ಲಿ ಯಾಕಿದ್ದೀಯಾ ನೀನು ನಿಮ್ಮ ಪಕ್ಷದ ನಮ್ಮ ಪಕ್ಷದ ಬಗ್ಗೆನೇ ಗೌರವ ಇಲ್ಲ ನಮ್ಮ ಪಕ್ಷದ ಮುಖ್ಯಮಂತ್ರಿ ತೆಗೆದುಕೊಂಡಿರುವಂತ ನಿರ್ಧಾರಕ್ಕೆ ನಿಮಗೆ ಗೌರವ ಇಲ್ಲ ಅಂದ್ರೆ ಈ ಪಕ್ಷದಲ್ಲಿ ಯಾಕಿರ್ತೀಯಾ ನೀನು ರಾಜೀನಾಮೆ ಕೊಟ್ಟು ಹೊರಗಡೆ ಹೋಗಿ ಬಂದು ಹೋರಾಟ ಮಾಡು ಮತ್ತಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ಗಣಪತಿ ಲೈವ್ ನಲ್ಲಿ ಜಾಯಿನ್ ಆಗಿದ್ದಾರೆ ಗಣಪತಿ ಈಗ ಬಸನಗೌಡ ಪಾಟೀಲ್ ಎತ್ತಳವರು ಸಾಕಷ್ಟು ಬಾರಿಯೂ ಕೂಡ ಈ ರೀತಿಯಾದಂತ ಹೇಳಿಕೆಗಳನ್ನು ಕೊಡ್ತಾ ಬಂದಿದ್ರು ಆದರೆ ಈಗ ತತ್ಕ್ಷಣಕ್ಕೆ ಇಷ್ಟು ದಿನದ ಬಳಿಕ ನಿರಾಣಿ ಅವರು ರಿಯಾಕ್ಟ್ ಆಗಿದ್ದು ಯಾಕೆ ನಾಗೇಂದ್ರ ಬಾಬು ಖಂಡಿತ ಎಲ್ಲೋ ಒಂದು ಕಡೆ ಮೀಸಲಾತಿ ವಿಚಾರದ ಬಗ್ಗೆ ಸಾಕಷ್ಟು ಚರ್ಚೆ ಆದಾಗ ಅತಿ ಹೆಚ್ಚಾಗಿ ಮಾತನಾಡಿದ್ದು ಯತ್ನಾಳ್ ಅವರು ಅಂದ್ರೆ ಸರ್ಕಾರದ ವಿರುದ್ಧನೇ ಸಾಕಷ್ಟು ಬಾರಿ ಮಾತನಾಡಿದ್ದಾರೆ ಸರ್ಕಾರದ ಸಚಿವರ ವಿರುದ್ಧವೇ ಸಾಕಷ್ಟು ಬಾರಿ ಮಾತನಾಡಿದ್ರು ಯಾವುದಕ್ಕೂ ಕೂಡ ತಲೆಕೆಡಿಸಿಕೊಳ್ಳದೆ ಇರೋ ಹಾಗೆ ಸಿಎಂ ಬಸವರಾಜ ಬೊಮ್ಮಾಯಿ ಇರಬಹುದು ಸಚಿವ ಸಿಸಿ ಪಾಟೀಲ್ ಜೊತೆಗೆ ಮುರುಗೇಶ್ ನಿರಾಣಿ ಅವರು ತಮ್ಮ ತಮ್ಮ ಕೆಲಸಗಳನ್ನ ಮಾಡ್ಕೊಂಡು ಹೋಗ್ತಾ ಇದ್ರು ಅಂದ್ರೆ ಮೀಸಲಾತಿಯನ್ನು ಕೂಡ ಕೊಡ್ತೀವಿ ಅನ್ನೋ ಒಂದು ಭರವಸೆಯನ್ನ ಕೊಟ್ಟು ಕೆಲವೊಮ್ಮೆ ಅವರ ಪ್ರತಿಭಟನೆಯನ್ನು ಕೂಡ ಶಾಂತ ರೀತಿಯಲ್ಲಿ ಮಾಡ್ತಾ ಇದ್ರು ಆದ್ರೆ ಈಗ ಅಸಲಿ ವಿಚಾರ ಏನು ಅಂತಂದ್ರೆ ಹೈಕೋರ್ಟ್ ಎಲ್ಲಿ ಮೊನ್ನೆ ಅಷ್ಟೇ ಒಂದಷ್ಟು ಮಧ್ಯಂತರ ತಡೆ ಮಾಡುತ್ತೆ ಅಂತಂದ್ರೆ ಹೊಸದಾಗಿ ನಿರ್ಮಾಣ ಮಾಡಿದಂತಹ ಒಂದು ಮೀಸ ವರ್ಗ ಏನಿದೆ ಪ್ರವರ್ಗ ಏನಿದೆ ಅದನ್ನು ತಡೆ ಒಡ್ಡಿದೆ ಅದಾದ ನಂತರ ಹುಟ್ಟಿಕೊಂಡಿರುವಂಥದ್ದೇ ಸಾಕಷ್ಟು ಬೆಳವಣಿಗೆಗಳು ರಾಜಕೀಯ ನಾಯಕರ ಒಂದಷ್ಟು ಆರೋಪ ಪ್ರತ್ಯಾರೋಪಗಳು ನಾವು ನೋಡಿದ್ದೀವಿ ಆದರೆ ಸ್ವಪಕ್ಷದ ನಾಯಕರ ವಿರುದ್ಧವೇ ಸಾಕಷ್ಟು ಚರ್ಚೆ ಆಗ್ತಿರುವಂಥದ್ದು ಈಗ ಇರುವಂಥ ವಿಚಾರ ಏನು ಮುರುಗೇಶ್ ನಿರಾಣಿಯವರು ಇವತ್ತು ಏಕಾಏಕಿ ಯತ್ನಾಳ್ ಅವರ ವಿರುದ್ಧ ಮುಗಿ ಬೀಳ್ತಾರೆ ವಾಗ್ದಾಳಿ ನಡೆಸ್ತಾರೆ ಒಂದಷ್ಟು ಪಿಂಪ್ ಅನ್ನೋ ಒಂದು ಪದಗಳನ್ನು ಬಳಸ್ತಾರೆ ಆದರೆ ಎಲ್ಲೋ ಒಂದು ಕಡೆ ಇವರು ಸ್ವಪಕ್ಷದ ನಾಯಕರೇನ ಅನ್ನೋ ಒಂದು ಪ್ರಶ್ನೆ ಕೂಡ ಈ ವಿಚಾರದಲ್ಲಿ ಹುಟ್ಕೊಳ್ಳುತ್ತೆ ನೇರವಾಗಿ ಇಷ್ಟು ದಿನ ಯತ್ನಾಳ್ ಅವರ ಹೇಳಿಕೆಗೆ ಸೈಲೆಂಟ್ ಆಗಿದ್ದಂತಹ ಮುರುಗೇಶ್ ನಿರಾಣಿ ಅವರು ಏಕಾಏಕಿ ಪಕ್ಷದ ಒಳಗೆ ಇದ್ದು ಪಕ್ಷದ ವಿರುದ್ಧ ಹೇಳಿಕೆ ಕೊಡ್ತೀವಿ ಅಥವಾ ಪಕ್ಷದ ಪರ ವಿರುದ್ಧ ಹೇಳಿಕೆ ಕೊಡೋದು ಎಷ್ಟರ ಮಟ್ಟಿಗೆ ಸರಿ ನಿಮಗೆ ಪಕ್ಷದ ಇಷ್ಟ ಇಲ್ಲ ಅಂತಂದ್ರೆ ರಾಜೀನಾಮೆ ಕೊಟ್ಟು ಹೋಗ್ಬೋದಲ್ಲ ಅನ್ನೋ ಮೂಲಕ ಒಂದಷ್ಟು ವಾಗ್ದಾಳಿಯನ್ನು ನಡೆಸ್ತಾರೆ ಇದಾದ ಬಳಿಕ ಎಲ್ಲೊಂದು ಕಡೆ ಯತ್ನಾಳ್ ಅವರು ತಾವು ಕೂಡ ಸುಮ್ಮನೆ ಇರಲ್ಲ ಯಾವಾಗ ಮುರುಗೇಶ್ ನಿರಾಣಿಯವರು ಪಿಂಪ್ ಅನ್ನೋ ಅನ್ನೋ ಪದಗಳನ್ನು ಬಳಸ್ತಾರೋ ಅದೇ ಪದಕ್ಕೆ ತದ್ವಿರವಾಗಿ ಈಗಾಗಲೇ ನೇರವಾಗಿ ಮುರುಗೇಶ್ ನಿರಾಣಿ ವಿರುದ್ಧನೇ ಒಂದಷ್ಟು ಪಿಂಪ್ ಮಂತ್ರಿ ಇದ್ರೆ ನೇರವಾಗಿ ನನ್ನ ವಿರುದ್ಧನೇ ಕ್ರಮ ಕೈಗೊಳ್ಳೋಕ್ಕಾಗುತ್ತಾ ಅನ್ನೋ ಒಂದು ಮೂಲಕ ಒಂದು ಸ್ಪಷ್ಟವಾದ ಒಂದು ಚಾಲೆಂಜ್ ಕೂಡ ಈಗಾಗಲೇ ಹಾಕಿರುವಂಥದ್ದು ನಿಮಗೇನಾದರೂ ಕೂಡ ತಾಕತ್ತಿದ್ರೆ ವಿಜಯಪುರದಲ್ಲಿ ಬಂದು ಒಂದು ಪ್ರೆಸ್ ಮೀಟ್ ಮಾಡು ಅಲ್ಲಿ ನೋಡ್ಕೊಳ್ತೀನಿ ಅನ್ನೋ ಒಂದು ನಿಟ್ಟಿನಲ್ಲಿ ಒಂದಷ್ಟು ಸವಾಲನ್ನು ಈಗಾಗಲೇ ಯತ್ನಾಳ್ ಅವರು ಹಾಕಿರುವಂಥದ್ದು ಇದು ಮುಂದಿನ ದಿನಗಳಲ್ಲಿ ಯಾವ ರೂಪ ಪಡೆದುಕೊಳ್ಳುತ್ತೆ ಅನ್ನೋದು ಕೂಡ ಸಾಕಷ್ಟು ಕುತೂಹಲ ಆಗಿದೆ ಯಾಕಂತಂದ್ರೆ ಒಂದು ವಿಪಕ್ಷ ನಾಯಕರು ಸರ್ಕಾರದ ಮೇಲೆ ಆರೋಪ ಮಾಡಿರೋದನ್ನು ನೋಡಿದ್ವಿ ಆದರೆ ಎಲ್ಲೊಂದು ಕಡೆ ಚುನಾವಣೆ ಹತ್ರ ಬರ್ತಾ ಇದೆ ಸ್ವಪಕ್ಷದ ನಾಯಕರೇ ಒಂದು ರೀತಿಯಾದಂತಹ ಪಿಂಪ್ ಪದಗಳನ್ನು ಪ್ರಯೋಗ ಮಾಡಿ ಕಚ್ಚಾಡೋದು ಎಷ್ಟರ ಮಟ್ಟಿಗೆ ಸಮ ಅನ್ನೋ ಒಂದು ನಿಟ್ಟಿನಲ್ಲಿ ಎಲ್ಲೊಂದು ಕಡೆ ಸರ್ಕಾರಕ್ಕೂ ಮುಜುಗರ ಎಲ್ಲೊಂದು ಕಡೆ ಸಚಿವರಿಗೂ ಮುಜುಗರ ಮುಂದಿನ ದಿನಗಳಲ್ಲಿ ಹೈಕಮಾಂಡ್ ನಾಯಕರಿರ್ಬೋದು ರಾಜ್ಯ ಬಿಜೆಪಿ ನಾಯಕರಿರ್ಬೋದು ಈ ಇಬ್ಬರ ನಾಯಕರನ್ನು ಯಾವ ಮಟ್ಟದಲ್ಲಿ ಸಮಾಧಾನ ಪಡಿಸ್ತಾರೆ ಎಲ್ಲೊಂದು ಕಡೆ ಸಾಮಾನ್ಯವಾಗಿ ಹೇಳಿಕೆ ಕೊಡೋದು ಸಾಮಾನ್ಯವಾಗಿರುತ್ತೆ ಅಂದರೆ ಎಲ್ಲೊಂದು ಕಡೆ ಆತ ಹೀಗೆ ಈತ ಹೀಗೆ ಆದರೆ ಇಲ್ಲಿ ಬಳಸಿರೋ ಪದಗಳೇನು ಪಿಂಪ್ ಅನ್ನೋ ಪದಗಳನ್ನು ಬಳಸ್ಕೊಂಡಿದ್ದಾರೆ ಆದರೆ ಇದು ಎಷ್ಟರ ಮಟ್ಟಿಗೆ ಸರಿ ರಾಜ್ಯ ರಾಜಕೀಯದಲ್ಲಿ ಈ ಪದಗಳು ಎಷ್ಟರ ಮಟ್ಟಿಗೆ ಬಳಸೋದು ಜನಸಾಮಾನ್ಯರ ನಡುವೆ ಈ ಪದಗಳು ಬಳಸೋದು ಸರಿ ಸಾಮಾನ್ಯ ಅನಿಸುತ್ತಾ ಈ ಎಲ್ಲ ವಿಚಾರಗಳು ತಮ್ಮ ಮೀಸಲಾತಿಗೆ ಬೇಕಾದಾಗ ಪ್ರತಿಭಟನೆ ಮಾಡೋದು ಕಂಡಿದ್ದೀವಿ ಆದರೆ ಪ್ರತಿಭಟನೆಯನ್ನು ಸರ್ಕಾರ ಆಲಿಸಿ ಅವರಿಗೆ ಒಂದಷ್ಟು ಸಮಾಧಾನ ಮಾಡೋದಾಗಿರ್ಬೋದು ಅಥವಾ ಪ್ರತಿಭಟನೆಗೆ ಪರಿಹಾರ ಕೊಡೋದನ್ನು ಕೂಡ ಗಮನಿಸಿದ್ದೀವಿ ಆದರೆ ಇವತ್ತು ಇದೇ ಮೀಸಲಾತಿ ವಿಚಾರಕ್ಕೆ ಸ್ವಪಕ್ಷದ ಇಬ್ಬರು ನಾಯಕರು ಕಚ್ಚಾಡ್ಕೊಂಡಿದ್ದಾರೆ ಮುಂದಿನ ದಿನಗಳಲ್ಲಿ ಯಾವೆಲ್ಲ ಸ್ವರೂಪಗಳನ್ನ ಪಡೆದುಕೊಳ್ಳುತ್ತೆ ಅನ್ನೋದು ಕೂಡ ಕಾದ್ ನೋಡ್ಬೇಕಾಗತ್ತೆ ನಾಗೇಂದ್ರ ಬಾಬು ಓಕೆ ಥ್ಯಾಂಕ್ ಯು ಗಣಪತಿ ನ್ಯೂಸ್ ಫಸ್ಟ್ ಪ್ರತಿಕ್ಷಣ